ವಾರ್ತಾ ಭಾರತಿಗೆ ಸ್ವಾಗತ. ಈಗ ನಮ್ಮ ಜೊತೆ ಭಾರತೀಯ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀನಿವಾಸ್ ಬಿವಿ ಅವರಿದ್ದಾರೆ. ಇವರ ತಂಡ SOSIYC ಎಂಬ ಹ್ಯಾಶ್ಟ್ಯಾಗ್ ಮೂಲಕ ಈ ಕೋವಿಡ್ ಸಂಕಷ್ಟದ ಸಮಯದಲ್ಲಿ ಜನರಿಗೆ ಸಹಾಯ ಮಾಡುತ್ತಿದ್ದಾರೆ. ಸರ್, ನೀವು ಯಾವ ರೀತಿ ಜನರಿಗೆ ಸಹಾಯ ಮಾಡುತ್ತಿದ್ದೀರಿ ಮತ್ತು ನಿಮ್ಮ ಉದ್ದೇಶವೇನು? ಭಾರತೀಯ ಯುವ ಕಾಂಗ್ರೆಸ್ನ ನಾನು ಒಬ್ಬ ಕಾರ್ಯಕರ್ತ. ದೇಶದಲ್ಲಿ ಅತಿ ಹೆಚ್ಚು ಏನೀಗ ಒಂದು ಕೊರೋನಾ ಮಹಾಮಾರಿಯ ಒಂದು ಸಮಸ್ಯೆಯಿಂದ ಜನರು ಹಾಸ್ಪಿಟ್ಲಲ್ಲಿ ಬೆಡ್ಡಿಗಾಗಿ ರಸ್ತೆಯಲ್ಲಿ ಹೋಗ್ತಾ ಇರೋಂಥ ದೃಶ್ಯಗಳು ನಾವು ನೋಡಿದ್ವಿ. ಮತ್ತು ಪ್ಲಾಸ್ಮಾ ಸಿಗಲಿಲ್ಲ ಅಂಥೇಳಿ, ಇಂಜೆಕ್ಷನ್ ಸಿಗಲಿಲ್ಲ ಅಂಥೇಳಿ ಆ ಒಂದೊಂದು ದೃಶ್ಯಗಳನ್ನ ನೋಡಿ ಎಲ್ಲೋ ಒಂದು ಕಡೆ ಹೃದಯ ಕಿತ್ತು ಬರೋ ಅಂಥ ಸನ್ನಿವೇಶಗಳನ್ನ ನೋಡಿದ್ದೀವಿ. ನಮ್ಮ ಲೀಡರ್ ಆದಂಥ ರಾಹುಲ್ ಗಾಂಧಿಯವರು 7ನೇ ತಾರೀಕು ಏನು ಒಂದು ನ್ಯಾಷನಲ್ ಎಕ್ಸಿಕ್ಯೂಟಿವ್ ಇತ್ತು, ಯುವ ಕಾಂಗ್ರೆಸ್ನ ಹೈಯೆಸ್ಟ್ ಬಾಡಿ ನ್ಯಾಷನಲ್ ಎಕ್ಸಿಕ್ಯೂಟಿವ್, ಅಲ್ಲಿ ಸ್ಟೇಟ್ ಪ್ರೆಸಿಡೆಂಟು ಮತ್ತು ನ್ಯಾಷನಲ್ ಆಫೀಸ್ ಬೇರೆಯವರು ಎಲ್ಲರೂ ಕೂತ್ಕೊಂಡು 3 ತಿಂಗಳ ಒಂದು ಏನು ರೋಡ್ ಮ್ಯಾಪನ್ನು ತಯಾರು ಮಾಡೋವಂಥ ಸಂದರ್ಭದಲ್ಲಿ ಅವರು ಮತ್ತೆ ನಮಗೆ ಹಿಂಟ್ ಮಾಡಿದರು, ಮುಂದಿನ ದಿನಗಳಲ್ಲಿ ಮತ್ತೆ ಎಲ್ಲೋ ಈ ಕೊರೋನಾ ಮಹಾಮಾರಿ ಹೆಚ್ಚಾಗೋ ಸಾಧ್ಯತೆ ಇದೆ, ತಾವೆಲ್ಲರೂ ಒಟ್ಟಾಗಿ ಜನರ ಸೇವೆಯನ್ನು ಮಾಡಬೇಕು, ಸೇವಾ ಮನೋಭಾವದಿಂದ ಮತ್ತು ಅದಕ್ಕೆ ಬೇಕಾದಂಥ ಅಗತ್ಯ ಹೆಲ್ಪ್ಗಳಿಗೆ ತಾವೆಲ್ಲ ಟೀಮ್ ಮಾಡ್ಕೋಬೇಕು ಅಂತೇಳಿ ಒಂದು ಕರೆಯನ್ನು ಕೊಟ್ಟಿದ್ದರು. ಮತ್ತು ಅವರೊಂದು ಆದೇಶವನ್ನು ಮತ್ತು ಉಪದೇಶವನ್ನು ಕೊಟ್ಟಿದ್ದರು. ಅದರ ಮೇರೆಗೆ ದೇಶದಾದ್ಯಂತ 1000ಕ್ಕೂ ಹೆಚ್ಚು ಈ ಏನು ಕೊರೋನಾ ನಮ್ಮರ ವಾಲಂಟಿಯರ್ಸ್ ಇದ್ದಾರೆ, ಅವರು ಎಲ್ಲರೂ ಸೇರಿ ಈ ಒಂದು ಹೆಲ್ಪನ್ನು ಮಾಡ್ತಾ ಇದ್ದೀವಿ. ಈಗ ಅತಿ ಹೆಚ್ಚು ಜನರಿಗೆ ಡೆಲ್ಲಿಲಾಗ್ಬೋದು, ಮತ್ತೊಂದಾಗ್ಬೋದು, ಕೋವಿಡ್ ಬಂದರೆ ಟೆಸ್ಟಿಂಗ್ ದಿಕ್ಕತ್ತ ಬರ್ತಾ ಇದೆ ಅವರಿಗೆ, ಟೆಸ್ಟಿಂಗಿಗೆ ಯಾವ ರೀತಿ ಮಾಡಿಸ್ಬೇಕು ಅದಕ್ಕೊಂದು ಸಲಹೆ ಕೊಡೋಂಥದ್ದು, ವ್ಯಾಕ್ಸಿನೇಷನ್ ಹಾಕ್ಸ್ಕೋಬೇಕಂದ್ರೆ ಅದಕ್ಕೆ ರಿಜಿಸ್ಟರ್ ಮಾಡ್ಕೋಬೇಕು, ಬಡವರು ಮತ್ತು ಲೇಬರ್ ಅವ್ರಿಗೆ ಯಾವ ರೀತಿ ಇದನ್ನು ಎನ್ರೋಲ್ ಮಾಡಬೇಕಂತ ಗೊತ್ತಿಲ್ಲ, ಅದ್ರ ಮೇಲೆ ಫೋಕಸ್ ಮಾಡೋಂಥ ಕೆಲಸ ಆಗ್ಬೋದು, ವ್ಯಾಕ್ಸಿನೇಷನ್ನಿಗೆ ಮತ್ತು ಬೆಡ್ಡಿಗೆ ಇದಕ್ಕೆಲ್ಲ ಒಂಥರ ಯಾವ್ಯಾವ ಹಾಸ್ಪಿಟ್ಲಲ್ಲಿ ಎಷ್ಟು ಬೆಡ್ ಖಾಲಿ ಇದೆ ಅಂತ ಇದರಲ್ಲಿ ಸೈಟಲ್ಲಿ ನೋಡ್ತಾ ಇರ್ತೀವಿ. ಆ ಸೈಟಲ್ಲಿ ನೋಡಿ ಎಲ್ಲೆಲ್ಲಿ ಯಾರ್ಯಾರಿಗೆ ಯಾವ್ದು ಸೈಟ್ ಹೋಗ್ಕೊಳ್ದ ಭಯ, ಆ ಸೈಟಲ್ಲಿ ಎಷ್ಟು ಬೆಡ್ಡು ಯಾವ್ಯಾವ ಹಾಸ್ಪಿಟ್ಲಲ್ಲಿ ಖಾಲಿ ಇರುತ್ತೆ, ಆ ಒಂದು ಕರೆಗಳು ಬರ್ತವೆ, ಯಾವ ಏರಿಯಾ ದಿಲ್ಲಿ ತುಂಬ ದೊಡ್ಡದಿರೋದ್ರಿಂದ 4 ಭಾಗಗಳಲ್ಲಿ ಯಾವ್ಯಾವ ಹಾಸ್ಪಿಟ್ಲ್ ಇದೆ, ಎಷ್ಟು ಬೆಡ್ ಖಾಲಿ ಇದೆ, ಇದ್ರ ಪ್ರಕಾರ ನಾವು ಅವ್ರಿಗೆ ಸಲಹೆಗಳನ್ನು ಕೊಡ್ತೀವಿ. ನೀವು ಅಲ್ಲಿ ಹೋಗಿ ಇಲ್ಲಿ ಇಷ್ಟು ಬೆಡ್ ಖಾಲಿ ಇದೆ, ಸಾಕಷ್ಟು ಹಾಸ್ಪಿಟ್ಲಲ್ಲಿ 0-0 ಇದೆ, ಕೆಲವು ಬೆಡ್ ಇದರಲ್ಲಿ ನೋಡಿ ನೀವು ನೋಡ್ಬೋದು, ರೈನ್ಬೋ ಚಿಲ್ಡ್ರನ್ ಹಾಸ್ಪಿಟ್ಲಲ್ಲಿ ಅಲ್ಲಿ 53 ಬೆಡ್ಗಳು ಖಾಲಿ ಇದೆ. ಅವನ್ನು ನಾವು ಯಾವ ಏರಿಯಾದಿಂದ ಒಂದು ಸಂಬಂಧಪಟ್ಟ ರೋಗಿಗಳ ಸಂಬಂಧಿ ಆಗ್ಬೋದು ಅವರಾಗಲಿ ಕರೆಯನ್ನು ಮಾಡ್ತಾರೆ, ಯಾಕಂದರೆ ಅವ್ರಿಗೆ ಮಾತಾಡಲಿಕ್ಕೆ ಸಹ ಆಗೋದಿಲ್ಲ, ಅವ್ರಿಗೆ ಉಸಿರಾಟದಲ್ಲಿ ತೊಂದರೆಗಳು ಆಗ್ತದೆ ಈ ಕೋವಿಡ್ ಮಹಾಮಾರಿಯಿಂದ ಅಟ್ಯಾಕ್ ಆದವರಿಗೆ, ಆಮೇಲೆ ಅವರಿಗೆ ನಾವು ಸಲಹೆಯನ್ನು ಕೊಡ್ತೀವಿ. ಆಮೇಲೆ ಈಗ ಅತಿ ಹೆಚ್ಚು ಪ್ಲಾಸ್ಮಾವನ್ನು ಬರಿತಾ ಇದ್ದಾರೆ ಡಾಕ್ಟ್ರುಗಳು, ವೈದ್ಯರು ರಿಕವರ್ಮೆಂಟಿಗೆ ಯಾರ್ಯಾರಿಗೆ ಕೋವಿಡ್ ಬಂದು ಹೋಗಿದೆ ಅವರು ಗುಣಮುಖರಾಗಿದ್ದಾರೆ ಅವರ ಒಂದು ಬಾಡಿಯಲ್ಲಿ ಪ್ಲಾಸ್ಮಾ ಆ್ಯಂಟಿ ಪ್ಲಾಸ್ಮಾ ಜನರೇಟ್ ಆಗಿರುತ್ತೆ ಅದನ್ನು ತೆಗೆದು ಯಾರು ರೋಗಿಗಳಿದ್ದಾರೆ ಕೊರೋನಾ ಮಹಾಮಾರಿ ಯಾರಿಗಾಗಿದೆ ಅವರಿಗೆ ಆ ಒಂದು ಕೊಡೋವಂಥ ಡೋಸೇಜನ್ನು ಮಾಡೋವಂಥದ್ದಕ್ಕೆ ಸಾಕಷ್ಟು ಜನ ಎಲ್ಲೋ ಒಂದು ಕಡೆ ಎದುರಿದ್ದಾರೆ ಅದನ್ನು ಹೆಲ್ಪ್ ಮಾಡಲಿಕ್ಕೆ. ನಾವು ಅಂಥವ್ರಿಗೆ ಕೌನ್ಸಿಲ್ ಮಾಡಿ ನೀವು ಪ್ಲಾಸ್ಮಾ ಡೊನೇಟ್ ಮಾಡೋದ್ರಿಂದ ತಮ್ಮ ಜೀವಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇರಲ್ಲ, ನೀವು ಒಬ್ಬ ವ್ಯಕ್ತಿ 3 ಬಾರಿ ಪ್ಲಾಸ್ಮಾ ಡೊನೇಟ್ ಮಾಡ್ಬೋದು, ಇದರಿಂದ ಸಾಕಷ್ಟು ಜನರ ಜೀವವನ್ನು ಉಳಿಸ್ಬೋದು ಅಂತ ಹೇಳಿ ಅವರಿಗೆ ನಾವೊಂದು ಎಲ್ಲೋ ಒಂದು ಕಡೆ ರಿಕ್ವೆಸ್ಟ್ ಮಾಡ್ಕೊತೀವಿ. ಅದಾದ ನಂತರ ಸಾಕಷ್ಟು ಜನ ಬಂದರು. ಕರ್ನಾಟಕದೇ ಆದಂಥ ನಮ್ಮ ರಾಹುಲ್ ರಾಜ್ ಅನ್ನ ಯುವ ಕಾಂಗ್ರೆಸ್ನ ಕಾರ್ಯಕರ್ತ, ದಿಲ್ಲೀಲಿ ಒಬ್ಬರಿಗೆ ಭಾಳ ಸೀರಿಯಸ್ ಆಗಿತ್ತು, ಅಲ್ಲಿ ಫ್ಲೈಟಿಂದ ಬಂದು ನೋಡಿ ಇಲ್ಲೇ ಆ ಫೋಟೋ ನೋಡ್ಬೋದು ನೀವು, ಈ ರಾಹುಲ್ ರಾಜ್ ಅಂತ ಯುವ ಕಾಂಗ್ರೆಸ್ನ ಕಾರ್ಯಕರ್ತ, ಅವನು ಬಂದು ಪ್ಲಾಸ್ಮಾವನ್ನು ಡೊನೇಟ್ ಮಾಡಿ ಒಂದು ಜೀವವನ್ನು ಉಳಿಸೋವಂಥ ಕೆಲಸವನ್ನು ಆ ರಾಹುಲ್ ರಾಜ್ ಅವರು ಮಾಡಿದ್ದಾರೆ. ಸೊ ಆ ರೀತಿಯಾದಂಥ ಕೆಲಸಗಳು ಸುಮಾರಾಗಿದೆ. ಇಲ್ಲಿದೆ ನೋಡಿ ಈ ರಾಹುಲ್ ನೀಚಕರ ಬೆಂಗಳೂರಿನ ಯುವ ಕಾಂಗ್ರೆಸ್ನ ಕಾರ್ಯಕರ್ತ ಬಂದು ಪ್ಲಾಸ್ಮಾ ಡೊನೇಟ್ ಮಾಡಿ ಜೀವವನ್ನು ಉಳಿಸೋಂಥ ಕೆಲಸ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ರಾಜಸ್ಥಾನದಲ್ಲಿ ಒಂದು ರಿಕ್ವೆಸ್ಟ್ ಬಂದಿತ್ತು ಉದಯ್‌ಪುರಿಂದ, ಅಲ್ಲಿ ಯುವ ಕಾಂಗ್ರೆಸ್ನ ಕಾರ್ಯಕರ್ತ ಹೋಗಿ ಅವ್ರಿಗೆ ಸಹಾಯ ಮಾಡುವಂಥದ್ದು ನಾವು ಸಹ ತಾವು ಚಿತ್ರವನ್ನು ನೋಡ್ಬೋದು.
ಮೀನ್ಸ್ ಎಲ್ಲೋ ಒಂದು ಕಡೆ ನಮ್ಮದು ಈಗ ಒಂದೇ ಒಂದು ಒಗ್ಗಟ್ಟಿನ ಮಂತ್ರ ಆಗಬೇಕು. ರಾಜಕೀಯನ ಬಿಟ್ಟು ಎಲ್ಲ ಯಾವುದು ಪಕ್ಷ ಅನ್ನೋದೆಲ್ಲ ನೋಡೋದನ್ನು ಬಿಟ್ಟು ಜನರನ್ನ ಒಟ್ಟಾಗಿ ನಾವೆಲ್ಲ ಒಟ್ಟಾಗಿ ಈ ಒಂದು ಮಹಾಮಾರಿ ವಿರುದ್ಧ ಹೋರಾಟ ಮಾಡಬೇಕು ಮತ್ತು ಜನರಿಗೆ ಸ್ಪಂದನೆ ಮತ್ತು ಸಹಾಯವನ್ನು ಜನರು ಆಂಗ್ಲಾಚಿ ಒಂದು ಕೈಯನ್ನು ಚಾಚ್ತಿದ್ದಾರೆ ಸಹಾಯಕ್ಕಾಗಿ. ಇದು ಒಂದು ಹೆಲ್ಪ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಇದು ಭಾರತೀಯ ಯುವ ಕಾಂಗ್ರೆಸ್ದು ಒಂದು ವಂಶ ಪರಂಪರೆ ರೀತಿ ಬೇರೆಯವ್ರಿಗೆ ಹೆಲ್ಪ್ ಮಾಡೋವಂಥ ಪದ್ಧತಿ ಇದು. ಆ ಪದ್ಧತಿನ ನಾವು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ. ಇದು ಮುಂದೇನೂ ಹಾಗೇ ಇರುತ್ತೆ. ಮತ್ತು ಒಂದು ಈ ಒಂದು ಸಂದರ್ಭದಲ್ಲಿ ಯಾರೇ ಆಗಲಿ ನೋವು ಕಷ್ಟ ಅಂತ ಬಂದಾಗ ನೀವು ಅವ್ರಿಗೆ ಸಹಾಯ ಮಾಡಬೇಕು. ಎಲ್ಲರ ಒಗ್ಗಟ್ಟಾಗಿ ಈ ಒಂದು ಕರೋನಾ ಮಹಾಮಾರಿಯ ವಿರುದ್ಧ ಹೋರಾಟ ಮಾಡೋಣ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಈಗ ಇಲ್ಲಿ SOS IYC ಅಂತ ಏನು ನಾವು ಒಂದು ಟೀಮನ್ನು ಮಾಡಿದ್ದೀವಿ. ಇಲ್ಲಿ ಹಗಲು ರಾತ್ರಿ ನಮ್ಮ ಕಾರ್ಯಕರ್ತರು ಇಲ್ಲಿ ಸಂಜೆ ಆದಮೇಲೆ ಎಲ್ಲ ಮನೆ ಮನೆಯಲ್ಲೇ ಕೂತ್ಕೊಂಡು ಕೆಲಸವನ್ನು ಮಾಡ್ತಾರೆ. ದೇಶದಾದ್ಯಂತ ಒಟ್ಟು 1,000 ಕಾರ್ಯಕರ್ತರು ಕರೋನಾ ವಾರಿಯರ್ಸ್ ಈ ಒಂದು ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಜನರಿಗೆ ಸಹಾಯ ಮಾಡೋದು ಹೆಲ್ಪ್ ಮಾಡೋವಂಥದ್ದು ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಚ್ಛಪಡ್ತೀನಿ. ಸರ್ಕಾರಕ್ಕೆ ಹೇಳೋಕ್ಕೆ ಒಂದು 2 ಮಾತನ್ನ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಸರ್ಕಾರದವರು ಯಾಕೆ ವ್ಯಾಕ್ಸಿನನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ? ಇದು 130 ಕೋಟಿ ಸಂಖ್ಯೆ ಜನಸಂಖ್ಯೆ ಇರುವಂಥ ದೇಶ. ಮೊದಲು ನಮ್ಮವ್ರನ್ನ ನಾವು ಕಾಪಾಡಬೇಕಾಗ್ತದೆ, ನಂತರ ನೀವು ಬೇರೆಯವ್ರನ್ನ ಕಾಪಾಡಿ. ಫಸ್ಟು ನಮ್ಮವ್ರಿಗೆ ಇಲ್ಲದೆ ಇರೋವಂಥದ್ದು ಬೇರೆಯವ್ರಿಗೆ ಯಾಕೆ ಕೊಡ್ತೀರಾ? ಮತ್ತು ಅದರಲ್ಲಿ ಇಂಜೆಕ್ಷನ್ನು ಸಹ ಇವರು ಎಕ್ಸ್ಪೋರ್ಟ್ ಮಾಡಿದ್ದಾರೆ. ಈಗ ಇಂಜೆಕ್ಷನ್ ಇಲ್ಲ ಅಂತ ಯಾವ ರೀತಿ ಬೀದಿಯಲ್ಲಿ ತಾವು ಕೆಲವೆಲ್ಲ ದೃಶ್ಯಗಳನ್ನ ತೋರಿಸಿದ್ದೀರಾ. ಸರ್ಕಾರ ಎಚ್ಚೆತ್ಕೊಳ್ಬೇಕು. ಮತ್ತು ಆಕ್ಸಿಜನ್ ಕೊರತೆ ಸಿಕ್ಕಿಲ್ಲ ಅಂತ ಹೇಳಿ ಹಾಸ್ಪಿಟ್ಲ್ ಮುಂದೆ ಈ ಸಿಲಿಂಡ್ರ್ ತೊಗೊಂಡ್ಬೋದ. ಈ ದೇಶ, ಭಾರತ ದೇಶ ದುನಿಯಾದಲ್ಲಿ ವಿಶ್ವದಲ್ಲೇ ಅತಿ ಹೆಚ್ಚು ಆಕ್ಸಿಜನ್ ಪ್ರೊಡ್ಯೂಸರ್ ಮಾಡೋ ದೇಶ ಯಾವ್ದಾರ ಇದೆ ಅಂದರೆ ಅದು ಭಾರತ ದೇಶ. ಆದ್ರೂ ಎಲ್ಲೋ ಒಂದು ಕಡೆ ನಮ್ಮ ಸಾಮಾನ್ಯ ಜನರು ಆಕ್ಸಿಜನ್ಗೋಸ್ಕರ ಎಲ್ಲೋ ಒಂದು ಕಡೆ ರೋಡಲ್ಲಿ ಬೀದಿಯಲ್ಲಿ ಓಡಾಡೋಂಥ ಸುದ್ದಿ ನೋಡಿ ಎಲ್ಲ ನೋವಾಗ್ತದೆ. ಸರ್ಕಾರಕ್ಕೆ ವಿಷನರಿ ಇರಬೇಕು, ಆ ವಿಷನರಿ ಪ್ಲಾನ್ ಇರಬೇಕು. ಪ್ಲಾನ್ ಪ್ರಕಾರ ಮುಂದಿನ ಏನಾಗ್ತದೆ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಆಲೋಚನೆ ಇಟ್ಕೊಂಡು ಆಲ್ ಪಾರ್ಟಿ ಎಕ್ಸ್ಪರ್ಟ್ಸ್ಗಳ ಜೊತೆ ಕೂತ್ಕೊಂಡು ನಿರ್ಣಯಗಳನ್ನ ಮಾಡಿ ಒಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ ಸಾಧ್ಯ ಆಗ್ತದೆ ಅಂತ ಹೇಳಿಕ್ಕೆ ಇಚ್ಛಪಡ್ತೇನೆ. ಇಲ್ಲಿಯವರೆಗೆ ಎಷ್ಟು ಜನರು ನಿಮ್ಮ ಸೇವೆಯಿಂದ ಲಾಭ ಪಡೆದಿದ್ದಾರೆ? 55,000 ಹೆಚ್ಚು ರಿಕ್ವೆಸ್ಟ್ಗಳು ದೇಶದಾದ್ಯಂತ ನಮ್ಮ ಒಂದು ಬಳಿ ಬಂದಿದೆ. ಅವ್ರದ್ದು ಎಲ್ಲವನ್ನು ಆಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕೇಸ್ಗಳು ಒಂದು 20,000 ಮೇಲೆ ಆ ಕೇಸ್ಗಳನ್ನ ಸಾಲ್ವ್ ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ಯೂತ್ ಕಾಂಗ್ರೆಸ್ಸು ಸತತವಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಮುಂದೆ ಇನ್ನೂ ಅತಿ ಹೆಚ್ಚು ಜನಕ್ಕೆ ಎಲ್ಲೋ ಒಂದು ಕಡೆ ನೆರವಾಗಬೇಕಾದ್ರೆ ನಾವು ಒಂದು ಸೇವಾ ಮನೋಭಾವದಿಂದ ಹೃದಯಪೂರ್ವಕವಾಗಿ ಸಹಾಯವನ್ನು ಮಾಡಲಿಕ್ಕೆ ಒಟ್ಟಾಗಿ ಮಾಡೋಣ ಅಂತ ಕೇಳಿ ಎಲ್ಲರಿಗೂ ನಾನು ಇಷ್ಟೇ ಹೇಳೋದು. ಮಾಸ್ಕ್ ಹಾಕ್ಕೊಳ್ಳಿ, ಆಮೇಲೆ ಸ್ಯಾನಿಟೈಸರ್ ಯೂಸ್ ಮಾಡಿ, ಸೋಷಿಯಲ್ ಡಿಸ್ಟೆನ್ಸ್ ಮಾಡಿ. ಇದನ್ನೆಲ್ಲರೂ ನೀವು ಇದನ್ನ ಅರ್ತ್ಕೊಂಡು ಈ ಒಂದು ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ.